ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಬಡ್ಜೀಸ್ ನಮ್ಮ ಕನ್ನಡ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಟಾಪಿಕ್ ಏನಪ್ಪ ಅನ್ನೋದಾದರೆ, ನಾನು ಹಳೆ ವಿಡಿಯೋದಲ್ಲಿ ತೋರಿಸಿದೆ ನಿಮಗೆ 2 ಪೇರ್ ಲವ್ ಬರ್ಡ್ಸ್ ಬೈ ಮಾಡಿದ್ದೆ ಅಂತ. ಆ ಲವ್ ಬರ್ಡ್ಸ್ನ ನಮ್ಮ ಫ್ರೆಂಡ್ಗೆ ಕೊಟ್ಟಿದ್ದೆ. ಅವ್ರ ಕೇಜಿಂದ ಅವ್ರ ಕೇಜ್ ಹೇಗಿದೆ, ಅವ್ರ ಕೇಜ್ ಸೆಟಪ್ ಯಾವ ರೀತಿ ಇದೆ, ಎದರಿಂದ ಮಾಡಿದ್ರು, ಹೆಂಗದು ಕೇಜ್ ಇದೆ ಟೋಟಲ್ ಆಗಿ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕೋಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಇಮಿಡಿಯೇಟಾಗಿ ತಲುಪುತ್ತೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. Close till I get up, time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wastelands, through the highways, till my shadow turns to sun rays. And on we'll go, through the wastelands, through the highways. And on we'll go. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇದೇ ಆ ಕೇಜು. ಈ ಕೇಜ್ ಫ್ರೆಂಡ್ಸ್ ನಿಮಗೆ ಈಸಿಯಾಗಿ ಸಿಂಪಲ್ಲಾಗಿ ಒಂದು ಕೇಜ್ ಮಾಡೋ ಐಡಿಯಾ ನಿಮಗೆ ಈ ಕೇಜಿಂದ ನಿಮಗೆ ಸಿಗುತ್ತೆ ಅಂದ್ಕೊತೀನಿ. ಸಿಂಪಲ್ ವೇಯಲ್ಲಿ ಕೇಜ್ ಮಾಡೋದು ಫ್ರೆಂಡ್ಸ್, ಆರಾಮಾಗಿ, ಮತ್ತು ನಿಮಗೆ ಏನು ಮಾಡಬೇಕಾದ್ರೆ ಕೈಗೆ ಕೊರಿಯೋದು ಆ ರೀತಿ ಏನು ಜಾಸ್ತಿ ಡ್ಯಾಮೇಜ್ ಆಗದೆ ಈಸಿಯಾಗಿ ಮಾಡೋ ಕೇಜ್ ಫ್ರೆಂಡ್ಸ್. ಇವಾಗ ನನ್ನ ಹತ್ರ ಇರೋ ಕೇಜ್ ಆಗಿರ್ಬೋದು 3 ಫೀಟಿಂದ ನಾನು ಫುಲ್ಲು ಮೆಷಿನಿಂದ ಮಾಡಿರೋದ್ರಿಂದ ಕೇಜ್ ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಕೈಯಲ್ಲಿ ಮಾರ್ಕ್ಸ್ ಆಗುತ್ತೆ. ಯಾಕಪ್ಪ ಅಂತಂದಿದ್ದು ಐರನಿಂದು ಸ್ವಲ್ಪ ನೇಲ್ ಟೈಪ್ ಇರುತ್ತಲ್ಲ, ಆಗುತ್ತೆ, ಅದು ಚಾನ್ಸಸ್ ಇರುತ್ತೆ. ಈ ಕೇಜ್ನ ಫ್ರೆಂಡ್ಸ್ ಸಿಂಪಲ್ಲಾಗಿ ಮಾಡ್ಬೋದು, ಒಬ್ಬರೇ ಮಾಡ್ಬೋದು ಫ್ರೆಂಡ್ಸ್, ತುಂಬ ಈಸಿಯಾಗಿರುತ್ತೆ. ಈ ಕೇಜ್ನ ಫ್ರೆಂಡ್ಸ್, ಈ ಕೇಜಲ್ಲಿ ಯೂಸ್ ಮಾಡಿರೋ ಮೆಟೀರಿಯಲ್ಸ್ ಬಂದುಬಿಟ್ಟು ಫ್ರೆಂಡ್ಸ್ ಮೆಶ್ ಯೂಸ್ ಮಾಡಿದ್ದಾರೆ, ಬಿಟ್ಟರೆ ಸ್ಲೋಟೆಡ್ ಆ್ಯಂಗಲ್ಸ್ ವಿತ್ ರ್ಯಾಕ್. ಅಂದರೆ ಇವ್ರ ಹತ್ರ ರ್ಯಾಕ್ ಹಳೇದಿತ್ತು ಅಂತ ಫ್ರೆಂಡ್ಸ್. ಸೊ ಅದನ್ನೇ ರಿನೋವೇಟ್ ಮಾಡ್ಕೊಂಡು ಮಾಡಿಫೈ ಮಾಡ್ಕೊಂಡು ಕೇಜ್ ಮಾಡ್ಕೊಂಡಿದ್ದಾರೆ. ಸೊ ಈ ಕೇಜ್ನ ಮೆಜರ್ಮೆಂಟ್ ಬಂದುಬಿಟ್ಟು ಫ್ರೆಂಡ್ಸ್ 3 ಫೀಟ್ ಲೆಂತ್, 3 ಫೀಟ್ ಹೈಟ್, 1.5 ಫೀಟ್ ಬ್ರೆಡ್ತ್ ಇದೆ ಫ್ರೆಂಡ್ಸ್ ಈ ಕೇಜ್ನ ಮೆಜರ್ಮೆಂಟು. ಈ ಕೇಜ್ ಮಾಡೋಕ್ಕೆ ಎಷ್ಟು ಖರ್ಚಾಯ್ತಪ್ಪ ಅನ್ನೋದಾದರೆ, ಇದರ ಮೆಶ್ ಎಲ್ಲ ಸೇರಿ ಟೋಟಲಾಗಿ ಡೋರಿಂದು ಎಲ್ಲ ಸೇರಿ ಮೆಶ್ಶು 500 ರೂಪೀಸ್ ಮೆಶ್ ಆಯ್ತಂತೆ ಫ್ರೆಂಡ್ಸ್. ಸೊ ನೆಕ್ಸ್ಟು ಇದು ರ್ಯಾಕ್ ಇಲ್ಲಪ್ಪ ನಿಮ್ಮ ಹತ್ರ ಹಳೇದು, ರ್ಯಾಕ್ ಇದ್ದರೆ ರ್ಯಾಕ್ ಯೂಸ್ ಮಾಡ್ಕೊಳ್ಳಿ. ರ್ಯಾಕ್ ಇಲ್ಲಪ್ಪ ಅನ್ನೋದಾದರೆ ಸ್ಲೋಟೆಡ್ ಆ್ಯಂಗಲ್ ಬರುತ್ತೆ, ಇದು ಆ್ಯಂಗಲ್ಲು ಸೈಡಲ್ಲಿ ಹಾಕಿದಾರಲ್ಲ ಎಡ್ಜಲ್ಲಿ. ಆ ಆ್ಯಂಗಲ್ ಬಂದುಬಿಟ್ಟು ಫ್ರೆಂಡ್ಸ್ KG ಲೆಕ್ಕದಲ್ಲಿ ಕೊಡ್ತಾರೆ ಹಾರ್ಡ್ವೇರ್ ಶಾಪಲ್ಲಿ. ಎಷ್ಟು KG ಇದೆ ಅಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಸೊ ಹಾಗಾಗಿ ನಾನು ಹೇಳ್ತಿಲ್ಲ ಫ್ರೆಂಡ್ಸ್. ಅದರ ಎಷ್ಟು ಪ್ರೈಸ್ ಇದೆ ಅಂತ ಅಷ್ಟು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಅದರದ್ದು. ಸೊ KG ಲೆಕ್ಕ ಕೊಡ್ತಾರೆ, ನಿಮ್ಮ ಊರಲ್ಲಿ ಎಷ್ಟಿದೆ ನೋಡ್ಕೊಳ್ಳಿ, ಬೇಕಂದರೆ ಬೈ ಮಾಡಿ. ಇದು ಫ್ರೆಂಡ್ಸ್ ಒಂದು ಸ್ಟೇಬಲ್ ಕೇಜ್ ಆಗುತ್ತೆ ಫ್ರೆಂಡ್ಸ್, ನೀವು ಕ್ಯಾರಿ ಮಾಡೋಕ್ಕೆ ಬರೋಲ್ಲ, ಸ್ಟೇಬಲ್ ಕೇಜ್ ಆಗುತ್ತೆ. ಬಟ್ ಶಿಫ್ಟ್ ಮಾಡ್ಬೋದು, ಪ್ಲೇಸ್ ಟು ಪ್ಲೇಸ್ ಶಿಫ್ಟ್ ಮಾಡ್ಬೋದು. ಈ ಕೇಜ್ನ ಕ್ಯಾರಿ ಮಾಡೋಕ್ಕಿದು ಕೇಜ್ ಸರಿ ಹೋಗಲ್ಲ ಫ್ರೆಂಡ್ಸ್. ಇದು ಒಂದು ಅಡ್ವಾಂಟೇಜ್ ಆಗಿರೋಲ್ಲ ಫ್ರೆಂಡ್ಸ್ ಇದಕ್ಕೆ. ಬಟ್ ಆದರೆ ಫ್ರೆಂಡ್ಸ್ ಇದು ತುಂಬಾ ಸ್ಟೇಬಲ್ ಆಗಿರೋ ಕೇಜ್ ಆಗಿರುತ್ತೆ. ಸೊ ಈ ಕೇಜಲ್ಲಿ ಏನೇನು ಇಟ್ಟಿದ್ದಾರಪ್ಪ ಅಂತ ನೋಡೋದಾದರೆ, ಪರ್ಚೇಸ್ ಹಾಕಿದ್ದಾರೆ, ವುಡನ್ ಪರ್ಚೇಸು. ನಾನೇ ಸಜೆಸ್ಟ್ ಮಾಡಿದೆ, ವುಡನ್ ಪರ್ಚೇಸ್ ಹಾಕಿದರೆ ಬಡ್ಜೀಸ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ. ಸೊ ವುಡನ್ ಪರ್ಚೇಸ್ ಹಾಕಿದ್ದಾರೆ. ಫುಡ್ ಬೌಲು ಮತ್ತು ವಾಟರ್ ಬೌಲು ಕಾಮನ್ ಆಗಿ ಇಟ್ಟಿದ್ದಾರೆ, ಮತ್ತು ಒಂದು ಏಣಿ ಮಾಡಿಟ್ಟಿದ್ದಾರೆ ಸಣ್ಣದಾಗಿ, ನೋಡ್ತಿದ್ದೀರ ನೀವು. ಸೊ ನೆಕ್ಸ್ಟು ಸೀಡ್ ಮಿಕ್ಸ್ ಏನೇನು ಕೊಡ್ತಾರಪ್ಪ ಅನ್ನೋದಾದರೆ, ಸೀಡ್ ಮಿಕ್ಸ್ ಬಂದುಬಿಟ್ಟು ಫ್ರೆಂಡ್ಸ್ ನವಣೆ ಜೊತೆಗೆ ಭತ್ತ 2 ಕೊಡ್ತಾಯಿದ್ದಾರೆ. ಈಗ ಲಾಕ್ಡೌನ್ ಇರೋದ್ರಿಂದ ಬೇರೆ ಸೀಡ್ಸ್ ಅವೈಲೇಬಲ್ ಇಲ್ಲ, ಸೊ ಹಾಗಾಗಿ 2 ಸೀಡ್ಸ್ ಕೊಡ್ತಿದ್ದಾರೆ. ಜೊತೆಗೆ ಸಾಫ್ಟ್ ಫುಡ್ ಡೈಲಿ ಒಂದೊಂದು
ಕೊಡ್ತಾರೆ. ರೈಸ್ ಆಗಿರ್ಬೋದು, ವೀಟ್ ಆಗಿರ್ಬೋದು, ಸೊಪ್ಪು, ಒಂದೊಂದೇ ಸಾಫ್ಟ್ ಫುಡ್ ಕೊಡ್ತಾ ಬರ್ತಾರೆ ಫ್ರೆಂಡ್ಸ್. ಸೊ ನೆಕ್ಸ್ಟ್ ಏನಪ್ಪ ಅನ್ನೋದಾದರೆ ಕೇಜ್ನ ಒಂದು ಕಂಪ್ಲೀಟ್ ವ್ಯೂನ ನೋಡ್ಕೊಂಬನ್ನಿ. ಹೋಗಿ ಕೇಜ್ನ ಒಂದು ಕಂಪ್ಲೀಟ್ ವ್ಯೂ ಹೇಗಿರುತ್ತೆ ಅಂತ ನೋಡ್ಕೊಂಬನ್ನಿ ಫ್ರೆಂಡ್ಸ್. ವೀಡಿಯೋ ಹಾಕ್ತೀನಿ ನೋಡಿ. ಸೊ ಫ್ರೆಂಡ್ಸ್ ಕೇಜ್ನ ಕಂಪ್ಲೀಟಾಗಿ ನೋಡ್ಕೊಂಬಂದ್ರಿ. 2 ಪೇರ್ಸ್ ಲವ್ ಬರ್ಡ್ಸ್ ಇದ್ದಾವೆ. ಇದು ಫ್ರೆಂಡ್ಸ್ ನಿಮಗೆ ಒಂದು ಯೂಸ್ಫುಲ್ ವಿಡಿಯೋ ಆಯಿತು ಅಂದ್ಕೊಂತೀನಿ. ಯೂಸ್ಫುಲ್ ವಿಡಿಯೋ ಇದ್ದರೆ ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಕಮೆಂಟ್ ತಪ್ಪದೆ ಮಾಡಿ ಫ್ರೆಂಡ್ಸ್. ಇದು ಲಾಸ್ಟಲ್ಲಿ ಬಡ್ಜೀಸ್ ನೋಡ್ತಾ ಇದ್ದೀರಲ್ಲ, ತಂದು ಜಸ್ಟ್ 2 ಡೇಸ್ ಆಗಿದೆ. ಆಲ್ರೆಡಿ ಪೇರಿಂಗ್ ಸೈನ್ಸ್ ಇದರಲ್ಲಿ ಕಾಣಿಸ್ತಾ ಇದೆ. ಫೀಡಿಂಗ್ ಮಾಡ್ಕೊತಾ ಇದ್ದಾವೆ ಒಂದಕ್ಕೊಂದು. ಬಡ್ಜೀಸು ನೋಡ್ತಾ ಇದ್ದೀರಾ ನೀವು, 2 ಮೇಲ್ ಫಿಮೇಲ್ಸ್ ಪೇರಿಂಗ್ ಆಗ್ತಾ ಇದ್ದಾವೆ. ಸೊ ಇನ್ನೊಂದು ಪೇರು ಅಷ್ಟು ಪೇರಿಂಗಲ್ಲಿಲ್ಲ, ಬಟ್ ಇವೆರಡು ಪೇರಿಂಗ್ ಆಗ್ತಾ ಇದ್ದಾವೆ. ಸೊ ಫ್ರೆಂಡ್ಸ್ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ತಪ್ಪದೆ ಮಾಡಿ. ಇದೇ ರೀತಿಯ ವಿಡಿಯೋಸ್ಗಾಗಿ ಮತ್ತು ಇದೇ ರೀತಿಯ ಹೊಸ ಕೇಜ್ ಐಡಿಯಾಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. 1K ನಿಯರ್ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನಿಮಗೂ ಕೂಡ ಇನ್ಫಾರ್ಮೇಷನ್ ಗೇನ್ ಆಗುತ್ತೆ. ಹೊಸದಾಗಿ ಯಾವ ರೀತಿ ಕೇಜಸ್ ಮಾಡೋದು ಅಥವಾ ಏನೇನು ಸೀಡ್ಸ್ ಕೊಡೋದು ಅಂತ ಕೂಡ ಇನ್ಫಾರ್ಮೇಷನ್ ಸಿಗುತ್ತೆ ಫ್ರೆಂಡ್ಸ್. ನಾನು ಫಿಂಚಸ್ ವೀಡಿಯೋಸ್ನ ಯಾಕೆ ಮಾಡ್ತಾ ಇಲ್ಲಪ್ಪ ಅನ್ನೋದಾದರೆ, ಫಿಂಚಸಲ್ಲಿ ಜಾಸ್ತಿ ಯಾರೂ ನೀವು ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಸೊ ಹಾಗಾಗಿ ಫಿಂಚಸ್ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿಲ್ಲ ಫ್ರೆಂಡ್ಸ್. ತುಂಬ ಜನ ವ್ಯೂವರ್ಸಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ತುಂಬ ಜನ ಇದ್ದಾರೆ. ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸಿಗೋಣ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.